ಚಾನಲಲ್ಲಿ ಕೊಡಗಿನಲ್ಲಿರುವಂಥ ಕೆಲವು ರೆಸಿಪೀಸ್ ಎಲ್ಲ ತೋರಿಸಿದ್ವಿ. ಸೊ ಇವತ್ತು ನಾವು ಸ್ವಲ್ಪ ಬೇರೆ ಥರ ರೆಸಿಪಿ ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ದಿಸ್ ಇಸ್ ಭಜನ್ ಬೋಪಣ್ಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ನಮ್ಮ ಟೀಮಲ್ಲಿ ಸ್ವಲ್ಪ ಮಂಗಳೂರು ಫ್ಲೇವರು ಬರ್ತಾ ಇದೆ. ಯಾಕಂದರೆ ಸ್ವಲ್ಪ ಸುಳ್ಯ, ಪುತ್ತೂರು ಈ ಥರ ಜಾಗಗಳಿಂದ ಸ್ವಲ್ಪ ಟೀಮ್ ಅವರು ಆ್ಯಡ್ ಆಗಿದ್ದಾರೆ. ತುಂಬ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಅವರು ನಮಗೆ ಮಂಗಳೂರದ್ದು ಕೆಲವು ಫುಡ್ಡೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ಬನ್ನಿ ಇವಾಗ ನಮ್ಮ ಒಂದು ವೀಡಿಯೋ ಸ್ಟಾರ್ಟ್ ಮಾಡುವ. ಸೊ ನನ್ನೊಟ್ಟಿಗಿದ್ದಾರೆ ಈ ರೆಸಿಪಿ ಪ್ಲ್ಯಾನ್ ಮಾಡಿದಂಥ ಕೋಕ್. ಹಾಯ್. ಸೊ ಲಾಸ್ಟ್ ಟೈಮ್ ವ್ಲಾಗ್ಸಲ್ಲೆಲ್ಲ ಕೋಕ್ ಮಿಸ್ ಆಗಿದ್ರು, ಯಾಕಂದರೆ ಅವರು ಮೈಸೂರಿಗೆ ಹೋಗಿದ್ದರು. ನಿನ್ನೆ ಅವರಾಗೆ ಬಂದರು. ಸೊ ನಾನಾಗೆ ಬಂದಿಲ್ಲ, ಕಾಲ್ ಮಾಡಿ ಕರೆದ್ರು ಬೇಗ ಬಾ. ಅದು ವ್ಲಾಗ್ಸಲ್ಲಿ ಕೇಳ್ತಾ ಇದ್ರಲ್ಲ ಕೋಕ್, ಅದಕ್ಕೆ ನಾನು ಹೇಳಿದ್ದು ಬೇಗ ಬಾ ಅಂತ, ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ. ಅದಕ್ಕೆ ಮುಂಚೆನೇ ಹೇಳ್ತಾರು. ಅಮ್ಮನ ಮನೇಲಿ 2 ದಿನ ಹೇಳಕ್ ಬಿಟ್ಟಿಲ್ಲ. ಕೋಕ್ ಪರ್ಮಿಷನ್ ಕೊಡ್ತಾ ಇದ್ದೀನಿ. ಈಗ ನಾವು ಇದು ಸುಕ್ಕ ಮಾಡುವ. ಸೊ ಬನ್ನಿ ಇವಾಗ ಸುಕ್ಕ ಸ್ಟಾರ್ಟ್ ಮಾಡುವ. ನನಗೆ ಒನ್ ಆಫ್ ದ ಫೇವ್ರೇಟ್ ಕಾಂಬಿನೇಷನ್ ನೀರು ದೋಸೆ ತುಂಬ ಇಷ್ಟ. ನೀರು ದೋಸೆಗೆ ತುಂಬ ಫೇವ್ರೇಟ್ ಇಷ್ಟ ಆಗುತ್ತೆ ಅಂತಂದರೆ ಫಸ್ಟ್ ಒನ್ನು ಕ್ರ್ಯಾಬ್ ಮಸಾಲ ಸಖತ್ತಾಗಿರ್ತದೆ. ಅದಾದಮೇಲೆ ಚಿಕನಲ್ಲಿ ಇಷ್ಟ ಆಗೋದು ಅಂದರೆ ಚಿಕನ್ ಸುಕ್ಕ. ಸೊ ಅದಕ್ಕೋಸ್ಕರ ನಾನು ಸ್ಪೆಷಲ್ಲಾಗಿ ಐಡಿಯಾ ಕೊಟ್ಟೆ ಸೊ ನೀರು ದೋಸೆ ಮತ್ತು ಚಿಕನ್ ಸುಕ್ಕ ಮಾಡುವ ಅಂತ. ಆ್ಯಂಡ್ ನನಗೂ ಗೊತ್ತಿರಲಿಲ್ಲ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಬೇರೆ ಕಡೆ ಅದು ಮ್ಯಾಂಗ್ಳೂರ್ ಸ್ಟೈಲ್ ಚಿಕನ್ ಸುಕ್ಕ ಅಂತಂದರೆ ಸೂಪರಾಗಿರುತ್ತೆ, ಮೌತ್ ವಾಟ್ರಿಂಗ್, ಸ್ವಲ್ಪ ಸ್ಪೈಸಿ ಆಗಿ. ಆ್ಯಕ್ಚುಲಿ ನಮ್ಮ ಹುಡುಗರಿಗೆಲ್ಲ ಟಾರ್ಚರ್ ಮಾಡಿ ಮಾಡಿಸ್ತಾ ಇರೋದು. ಪಾಪ ಯಾವುದ್ಯಾವುದೋ ಪ್ರೊಫೈಲಿಗೆ ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ನೀರು ದೋಸೆ ಮಾಡಿಸೋದಂತೆ, ಸುಕ್ಕ ಮಾಡಿಸೋದಂತೆ. ರೆಸ್ಟೋರೆಂಟ್ ಟೀಮ್. ಹೌದು, ರೆಸ್ಟೋರೆಂಟ್ ಟೀಮು. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡುವ. ಎಲ್ಲ ಆ ಕಡೆ ಎಲ್ಲೋ ಗೆಸ್ಟ್ ಚೆಕ್ಔಟ್ ಇತ್ತು ಈ ವೀಕ್ದು ಫೈನಲ್ ಚೆಕ್ಔಟು, ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ದೆನ್ ವಿಲ್ ಸ್ಟಾರ್ಟ್ ದ ವಿಡಿಯೋ. ನೋಡಿ ನಮ್ಮ ಟೀಮ್ ಅವರೆಲ್ಲ ನಿಂತಿದ್ದಾರೆ ಸಂಡೇ ಸ್ಪೆಷಲ್ ಸುಕ್ಕ ಮತ್ತು ನೀರು ದೋಸೆಗೆ. ಸೊ ಬನ್ನಿ ಇಲ್ಲಿಂದ ಸ್ಟಾರ್ಟ್ ಮಾಡುವ. ಹಾಯ್, ನಮಸ್ತೆ. ಏನು ಮಾಡೋಕ್ಕೆ ಬಂದಿದ್ದೀವಿ? JP ಮಾಡ್ತಾರೆ ನೋಡಕ್ಕೆ ಬಂದಿದ್ದು. ಅಡುಗೆ ಹಾಗೆ ಸೂಪರ್. ನೀನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಹಾಂ, ಜಸ್ಟ್ ವೇಟಿಂಗ್. ಹೌದು. ನೀವು? ಹಾಯ್. ನಿಮ್ದು ಯಾವುದು ಫೇವ್ರೆಟ್ ಫುಡ್ಡು? ಚಿಕನಲ್ಲಿ ಎಲ್ಲ ಅಂದರೆ ಹಸಿ ಚಿಕನಲ್ಲಿ ಮಾಡೋದು ಎಲ್ಲ ಐಟಮ್. ಓಕೆ. ಐ JP. ಸೊ ಏನು ಮಾಡಕ್ಕೆ ಹೊರಟಿದ್ದೀರಾ ಇವತ್ತು? ಚಿಕನ್ ಸುಕ್ಕ. ನೀವು ನರ್ವಸ್ ಆದಂಗಿದೆ ಸ್ವಲ್ಪ. ಏನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಮಾಡಿ. ನಾನು ಪಾಪ ಅವ್ರಿಗೆ ನೋಡಿ ಇಷ್ಟು ಸೆಟಪ್ ಮಾಡೋಷ್ಟರಲ್ಲೇ ಒಂದು 4-5 ಸತಿ ಕಿಚನ್ಗೆ ಹೋಗಿ ಬಂದಿದ್ದಾರೆ. ಸೊ ಏನೋ ಮಾಡ್ತಾರೆ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಬನ್ನಿ, ಇಲ್ಲಿ 2-3-1 ಸೋಮ ಇದ್ದಾರೆ. ಓಕೆ, ಯಾವ್ದು ಇಷ್ಟ ನಿಮಗೆ? ಮಂಗಳೂರು ಸ್ಪೆಷಲ್ ಅಂತೆ. ಹೌದು, ತಿಂದು ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತ. ಚಿಕನ್ ಸುಕ್ಕ. ಓಕೆ, ನೈಸ್. ಹಾಯ್. ಇದು ನೀರು ದೋಸೆ ಮತ್ತು ಚಿಕನ್ ಸುಕ್ಕಕ್ಕೆ ವೆಯ್ಟಿಂಗ್. ಹೌದಾ? ಹಂಗೆ ಸೂಪರ್. ನೋಡಿ ಟೇಸ್ಟ್ ಮಾಡೋ. JP ಮಾಡೋ ಅಡುಗೆ ಟೇಸ್ಟ್ ಮಾಡೋಕೆ ವೆಯ್ಟ್ ಮಾಡ್ತಿದ್ವಿ. ಓ ಮೈ ಗಾಡ್, ಫುಲ್ ಫ್ಯಾನ್ಸಿ ಈಗಲೇ. ಆ್ಯಕ್ಚುಲಿ ಅವನ ಹೆಸರು JP ಎಲ್ಲ ಜಯಪ್ರಸಾದ್, ತುಂಬ ದೊಡ್ಡ ಆಯಿತು ಅಂತ ಅಂದ್ಬಿಟ್ಟು ನಾವೆಲ್ಲ JP ಅಂತ ಕರೀತಾ ಇದ್ದೀವಿ. ಓಕೆ ಫೈನ್. JP ಸ್ಟಾರ್ಟ್ ಮಾಡುವ ಇವಾಗ. ಏನೇನಿದೆ ನಮ್ಮ ಒಂದು ಇದರಲ್ಲಿ ಅಂತ ಎಕ್ಸ್ಪ್ಲೈನ್ ಮಾಡಿ. ಅರ್ಶಿಣ ಪುಡಿ. ಅರ್ಶಿನ ಪುಡಿ. ಓಕೆ. ಮೆಣಸುಡಿ. ಆಮೇಲೆ ಇದು ಚಿಕನ್ ಸುಕ್ಕ ಮಸಾಲ ನಾವೇ ಮಾಡ್ಕೊಂಡಿದ್ದು. ಚಿಕನ್ ಸುಕ್ಕ ಮಸಾಲ ನೀವೇ ಮಾಡ್ಕೊಂಡಿದ್ದಂದ್ರೆ ಇದನ್ನ ನಾನು ಒಂದು ಸಪ್ರೇಟಾಗಿ ನೀವು ಅದು ಎಕ್ಸ್ಪ್ಲೈನ್ ಮಾಡಿ. ಓಕೆ. ಆಮೇಲೆ ಉಪ್ಪು, ಸಾಲ್ಟ್, ಆಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೋಕೋನಟ್ ಆಯಿಲ್. ಅಷ್ಟು ಕ್ಲಿಯರ್ ಇದೆ. ಅದು ಮನೆಯಲ್ಲೇ ಮಾಡಿ. ನಿಮ್ಮ ಮನೆಯಿಂದ ತಂದಿದ್ದಾ? ಅಮ್ಮ ಮಾಡಿದ್ದು. ಓ ಅದೇ ನೋಡಿ ಎಷ್ಟು ಕ್ಲಾರಿಟಿ ಇದೆ, ನೀರು ಥರ ಇದೆ. ನೈಸ್. ಆಮೇಲೆ ಲಿಂಬು. ಇದು ಬೇಕಂದರೆ ರುಚಿಗೆ ನಾವು ಮೇಲ್ಗಡೆಯಿಂದ ಹಾಕೊಳ್ಳೋದಕ್ಕಷ್ಟೇ. ಓಕೆ, ನೈಸ್. ಆಮೇಲೆ ಇದು ಕರಿಬೇವು. ಓಕೆ, ಸೂಪರ್. ಸ್ಟಾರ್ಟ್ ಮಾಡುವ. ಆಮೇಲೆ ಅದಕ್ಕಿಂತ ಮುಂಚೆ ಸುಕ್ಕದೊಂದು ಹೇಳ್ಬಿಡು ಏನು ಅಂತ. ಸೊ ಅದು ಪ್ರೋಸೆಸ್ ಹೇಗೆ ಅಂತ ಹೇಳಿದ್ರೆ ಅದು ನಮ್ಮ ಆಡಿಯನ್ಸು ಫಾಲೋ ಮಾಡ್ತಾರೆ. ಅದು ನೋಡಿ ಇಟ್ಸ್ ಓಕೆ. ನೀವೇನು ಗೊತ್ತಾ? ಸ್ವಲ್ಪ ಇದಾಗಿದೆ. ಆಯ್ತು ಕೋಕು, ನೀನು ಎಕ್ಸ್ಪ್ಲೇನ್ ಮಾಡ್ಕೋ. ನಂಗೆ ಗೊತ್ತಿದ್ರೆ ಹೇಳ್ತೀನಿ. ನಾನು ಹೇಳಿಸ್ತೀನಿ. JP ನರ್ವಸ್ ಆಗಬೇಡ, ಕರೆಕ್ಟಾಗಿ ಹೇಳು. ಏನು ಮಾಡ್ಬೇಕು ಫಸ್ಟ್? ಪೆಪ್ಪರ್, ಕೊತ್ತಂಬರಿ, ಆಮೇಲೆ ಜೀರಿಗೆ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಓಕೆ. ಆಮೇಲೆ ಚಕ್ಕೆ, ಲವಂಗ. ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಓಕೆ. ಆನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡಿ, ಅದಕ್ಕೆ ಕೋಕೋನಟ್ ತುರಿದಿರೋದನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ಲೈಟ್ ಕೆಂಪಾಗೋ ಥರ ಫ್ರೈ ಮಾಡಿ, ಆನಂತರ ನಾವು ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಸೂಪರ್. ಚೆನ್ನಾಗಿ ಹೇಳಿದ್ರು. ಕ್ಲಾಪ್ ಮಾಡಿ ಎಲ್ಲ JPಗೆ. ರಸ ಇರೋ
ಇರೋದೇ ಇದರಲ್ಲಿ. ಮೇನ್ ಇದರಲ್ಲಿ ಇದೆ. ಸೊ ನೋಡುವ, ಸುಕ್ಕ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ ಕೇಸ್ ಆಡಿಯನ್ಸಿಗೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ಸಲ್ಲಿ ಏನಾದರೂ ಕೇಳಿದ್ರೆ ಅಲ್ಲಿ ಬಂದುಬಿಟ್ಟು ಆ್ಯಡು ಐ ಮೀನ್ ರಿಪ್ಲೈ ಮಾಡು. ಅದರೊಟ್ಟಿಗೆ ನಿನಗೇನಾದ್ರು ಕನಸಲ್ಲಿ ನಿದ್ದೆಲಿ ಏನಾದರೂ ಇದಕ್ಕೆ ಮಿಸ್ ಆಗಿದೆ ಅಂತ ಗೊತ್ತಾದರೆ, ಇಲ್ಲಿ ನಂದೇನಾದ್ರೂ ಮಿಸ್ ಆಗಿದ್ರೆ ಅವ್ರು ಕೂಡ ಹೇಳಿ. ಓಕೆ ನಿಮ್ಮ ಅಲ್ಲಿಂದ ಕನೆಕ್ಷನ್. ಓಕೆ, ಇನ್ನೊಂದು ಇದು ಬ್ಯಾಟರ್ ಹೇಗೆ ಮಾಡೋದು ಅಂತ ಒಂದ್ಸಲ ಎಕ್ಸ್ಪ್ಲೇನ್. ಇದಂದ್ರೆ ಬೆಳ್ತಿಗೆ ಅಕ್ಕಿ, ಅದನ್ನ ರಾತ್ರಿ ನೆನೆ ಹಾಕಿ ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಮತ್ತೆ ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಿದ್ದೀನಿ ಅಷ್ಟೇ. ಓಕೆ, ಸೂಪರ್. ಸೊ ಈ ರೆಸಿಪಿ ನೀನು ಎಲ್ಲಿಂದ ಕಲ್ತಿದ್ದು? ಇದು ನಮ್ಮ ಮನೆಯಲ್ಲೇ ಮಾಡಿದ್ದು. ಅಮ್ಮ, ಅಜ್ಜಿ. ಓಕೆ, ಅಲ್ಲಿಂದ ಬಂದಿದೆ. ಸೊ ಅಜ್ಜಿಯಿಂದ ಇಲ್ಲಿಗೆ. ಸೂಪರ್. ಓಕೆ, ಲೆಟ್ ಸ್ಟಾರ್ಟ್. ನಿಮ್ಮ ಇದು ಸಿಲಿಂಡರ್ ಹಚ್ಚಕ್ಕೆ, ಅದು ಗ್ಯಾಸ್ ಹಚ್ಚಕ್ಕೆ ಬಂದಿದ್ದಾರೆ. ಓ, ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ. ಎಂತಕ್ಕೆ ಹೋಗಿ ಹೇಳಿ 2 ನಿಮಿಷಕ್ಕೆ ಆಫ್ ಆಯಿತು. 2 ನಿಮಿಷ 2 ಸೆಕೆಂಡು. ನೋಡಿ, ನಮ್ಮಲ್ಲಿ ಗ್ಯಾಸ್ ಹಚ್ಚೋದೇ ಒಂದು ದೊಡ್ಡ ಚಾಲೆಂಜು. ಸೆಟ್ ಮಾಡಿ ಇಟ್ಟಿದ್ದೆ. ಅದು ಡೈಲಿ ಯೂಸ್ ಮಾಡಿದ್ರೆ ಅರ್ಥ ಆಗುತ್ತಲ್ಲ ಮೈತ್ರಿ? ನೀವು ಡೈಲಿ ಕಂಟೆಂಟ್ ಮಾಡಿದ್ರೆ ಅದಾಗ್ತದೆ. ಈಗ ರೆಸಿಪಿ ಅಜ್ಜಿ ಕಲಿಸಿದಲ್ಲ, ಅಜ್ಜಿ ಅಮ್ಮನೆಲ್ಲ. ಇದು ಅಂದ್ರೆ ನಾನು ನೋಡಿ ಕಲ್ತಿದ್ದು ಮನೆಯಲ್ಲಿ. ಓಕೆ, ಮಾಡೋದನ್ನ. ಹೌದು, ಇಲ್ಲಿ ನೋಡಿ ಇವ್ರು ಇದಾರಲ್ಲ, ಇವರಿಗೆ ಇದು ಅಜ್ಜಿನೂ ಕಲಿಸಿಲ್ಲ, ಅಮ್ಮನೂ ಕಲಿಸಿಲ್ಲ. ಇವಳೇ ಕಲ್ತ್ಕೊಂಡಿದ್ದು. ಅದಕ್ಕೆ ನೋಡಿ ಕೈಯಲ್ಲಿ ಎಷ್ಟೆಲ್ಲ ತುಂಬಿಕೊಂಡಿದ್ದಾಳೆ ನೋಡಿ. ಇದು ಗೀತಾ ಮಾತು ಕೊಟ್ಟಿದ್ದ ಐಡಿಯಾ. ಹೌದು. ಅಲ್ಲ, ನಮ್ಮಲ್ಲಿ ಗಂಡು ಮಕ್ಳು ಇಷ್ಟು ಚಂದ ಅಡುಗೆ ಮಾಡ್ಕೊಡ್ತೀನಿ ಅಂದಾಗ ನಾ ಎಂತಕ್ಕೆ ಬೇಡ ಅಂದು. ನೀವು ಹೋಗ್ಬೇಕಾದ್ರೆ ಈ ಥರ ಸೂಟ್ ಕೇಸ್ ಎತ್ಕೊಂಡು ಹೋಗ್ಬಿಡಿ ಗಂಡನ ಮನೆಗೆ, ಅಲ್ಲ? ಹಾಂ, ಓಕೆ. ಈಗ ಏನೋ ಒಂದು ಓಕೆ, ಎಸ್, ಸೂಪರ್. ಓಕೆ, ನಮ್ಮದು ಲೊಕೇಶನ್ ಸ್ವಲ್ಪ ಶಿಫ್ಟ್ ಆಗಿದೆ. ಕೆಲವು ಜಾಗದಲ್ಲಿ ಸೂರ್ಯ ಜಾಸ್ತಿ ನಮಗೆ ಶಾಖ ಕೊಡ್ತಾ ಇದ್ದ. ಹಾಂ, ಓಕೆ, ಸ್ಟಾರ್ಟ್ ಮಾಡಿ. ಅಷ್ಟೇ ಕೋಕೋನಟ್ ಆಯಿಲ್ ಹಾಕ್ಕೊತೀನಿ. ಓಕೆ, ಪ್ಯೂರೆಸ್ಟ್ ಕೋಕೋನಟ್ ಆಯಿಲ್, ಮನೇಲಿ ಮಾಡಿದ ತೆಂಗಿನ ಎಣ್ಣೆ, ಕಾದಿರೋ ಎಣ್ಣೆಗೆ. ಓಕೆ, ಇವಾಗ ಈರುಳ್ಳಿ ಹಾಕ್ಕೊತಿದ್ದೀನಿ. ಓಕೆ, ನಮ್ಮ ಜೆ ಪಿದು ವಾಯ್ಸ್ ಸ್ವಲ್ಪ ಸೈಲೆಂಟ್ ಆಗಿದೆ, ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗ್ರೀನ್ ಚಿಲ್ಲಿ ಬೇಕಂದರೆ ಹಾಕೋಬೋದು ಇದು. ಓಕೆ, ಯಾಕಂದರೆ ಮಸಾಲೆ ಖಾರ ಇರುತ್ತೆ ಸ್ವಲ್ಪ. ಓಕೆ, ಈ ಗ್ರೀನ್ ಚಿಲ್ಲಿ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಓಕೆ. ನೆಕ್ಸ್ಟು ಕಾದಿರುವಂಥ ಈರುಳ್ಳಿ, ಮೆಣಸು, ಕರಿಬೇವು ಸೊಪ್ಪು, ಅದಕ್ಕೀಗ ಹಳದಿ ಹಾಕ್ತಾಯಿದ್ವಿ. ಓಕೆ, ನನಗೆ ಒಳ್ಳೆ ಕಮೆಂಟ್ರಿ ಮಾಡಿದ್ರೆ ಇದೆ. ಹಾಂ, ಅರಿಶಿಣ ಹಾಕೋದು ಚಿಕನ್ದು ಸ್ಮೆಲ್ ಹೋಗೋದಕ್ಕೆ. ಓಕೆ, ಓಕೆ, ಓಕೆ. ಇವಾಗ ಇದಕ್ಕೆ ಚಿಕನ್. ಓಕೆ, ಈಗ ಚಿಕನ್ ನೀಟಾಗಿ ಬೆಂದಿದೆ. ಅದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀವಿ, ಮೆಣಸಿನ ಹುಡಿ. ಸಾಲ್ಟು ಇದು ಸ್ವಲ್ಪ ಜಾಸ್ತಿ ಹೋಗ್ತದೆ. ಗಂಡು ಮಕ್ಕಳು ಅಡುಗೆ ಮಾಡೋ ಒಂದು ರೇಂಜ್ ಬೇರೆ ಥರದಲ್ಲಿರುತ್ತೆ. ಫುಲ್ ಸ್ಪೂನ್ ಸಾಲ್ಟ್ ತಗೊಂಡು ಸ್ವಲ್ಪ ಅಂತ ಜೆ ಪಿ ಮನೇಲಿ ಅಡುಗೆ ಮಾಡ್ತಾ ಇರ್ತೀರಾ? ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ, ಕೈಯೆಲ್ಲ ಹಾಕೋದಲ್ಲ ಅಂದಾಜು. ಓ, ಇವ್ರು ನೋಡು, ಪಕ್ಕ ಇವರು ಹಳೆ ಸಿಸ್ಟಮು ನೋಡಿ. ಇಲ್ಲಿ ನೋಡಿ ಹೆಂಗೆ ಕೂತಿದ್ದಾರೆ, ಅಲ್ಲಿ ನೋಡಿ. ಸುಕ್ಕಕ್ಕೆ ವೆಯ್ಟಿಂಗಾ? ಅದು ಜೆ ಪಿ ಮಾಡಿದ್ದು ಒಂದು 3 hours ಆಗ್ಬೋದು. ಪರವಾಗಿಲ್ಲ, ಯಾಕಂದರೆ ಅಲ್ಲಿ ಹೆಲ್ಪ್ ಮಾಡ್ತಿರೋದು ಯಾರು ಗೊತ್ತಿಲ್ಲ. ಗೊತ್ತಿದೆ. ಆನೆಸ್ಟಾಗಿ ಹೇಳು, ನಾವು ಈ ಗ್ಯಾಸ್ ತಂದಾಯಿತು ಎಷ್ಟು ತಿಂಗಳು ಬಂದಿದೆ? ನಾವು ಈ ಗ್ಯಾಸ್ ತಂದಿದ್ದ ಉದ್ದೇಶ ಏನು ಹೇಳಿ? ಟ್ರಾವೆಲಿಂಗ್ ಟೈಮಲ್ಲಿ ವಿಯಾನ್ಗೆ ಹಾಲು ಕುಡಿಸ್ಬೇಕು, ಬೇಯಿಸ್ಬೇಕು ಇದೆಲ್ಲ ಅಂತ. ಇನ್ನೆಂತ ಕಂಟೆಂಟ್ಗೆ ಅಂತ. ಸೊ ಕಂಟೆಂಟ್ ಮಾಡಿದಾಗ ತಾನೇ ಯೂಸ್ ಆಗೋದು. ಮನೇಲಿ ದೊಡ್ಡ ಗ್ಯಾಸ್ ಇಟ್ಕೊಂಡು ನಾ ಎಂತಕ್ಕೆ ಚಿಕ್ಕ ಗ್ಯಾಸ್ ಯೂಸ್ ಮಾಡೋದು? ಆಯಿತು, ದೊಡ್ಡ ಗ್ಯಾಸಲ್ಲಿ ಏನೇನು ಮಾಡ್ಕೊಟ್ಟಿದ್ದೀವಿ? ನಿಮ್ಗೆ ಏನು ಬೇಕು ಹೇಳಿ, ಬಟ್ಟು ಮಾಡ್ಕೊಡ್ತೀನಿ. ಓಕೆ, ಈಗ ಈ ಸೀಕ್ರೆಟ್ ಸುಕ್ಕ ಮಸಾಲ ಹಾಕ್ತಾ ಇದ್ದೀವಿ. ಇದು ಯಾವ ಥರ ಮಾಡೋದು ಅಂತ ಕಮೆಂಟ್ಸಲ್ಲೂ ತಿಳಿಸಿ ನಮಗೆ, ಯಾರಾದರೂ ಇದ್ರದ್ದು ಎಕ್ಸ್ಪರ್ಟ್ಸ್ ಇದ್ದರೆ. ವಾವ್, ಅದ್ಯಾರು ಪರಿಮಳ?
ಮೈತ್ರಿ ದೂರ ಹೊರಟಿರೋದು ದೋಸೆಗೆ ಓಡು ತರಕ್ಕೆ ಜಸ್ಟ್ ಇಲ್ಲಾಂದ್ರೆ ಅವಳು ಹೇಳಿದೆ ಏನು ಗೊತ್ತಾ, ದೋಸೆಗೆ ಓಡಬೇಕಲ್ಲ ಅಂತ. ಎಲ್ಲಿಗೆ ಓಡಬೇಕು? ಮ್ಯಾರಥಾನ್. ಅದು ಕನ್ನಡ ಕೊಡೋ ಭಾಷೆ. ಕನ್ನಡ ಕೊಡೋ ಮಿಕ್ಸ್ ಮಾಡಿ ಈಗ ಮೇನ್ ಮಸಾಲೆಯ ಈ ಸುಕ್ಕ ಆಲ್ಮೋಸ್ಟ್ ನಮ್ಮ ಕೂರ್ಗ್ ಸ್ಪೆಷಲ್ ಚಿಕನ್ ಫ್ರೈ ಥರ ಇದೆ. ಬಟ್ ಯಾ, ಇದು ಡಿಫ್ರೆಂಟ್ ಫ್ಲೇವರು, ಸಖತ್ತಾಗಿದೆ ಅಂದ್ಕೊಳ್ತೀನಿ. ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿ ಯಾರೋ. ಯಮ್ಮಿ. ಮೇನ್ ಖುಷಿ ಆಗೋದು ಚಿಕ್ಕದಲ್ಲಿ ಏನಕ್ಕೆ ಅಂದರೆ ಆ ಕೊಕೊನಟ್ ಸ್ವಲ್ಪ ರಾಜ್ ಹಂಗೆ ಸಿಗುತ್ತಲ್ಲ, ಆ ಮಂಚ್ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಪರ್ಫೆಕ್ಟ್ ಆಗಿದೆ. ಸೂಪರ್ ಜೆ ಪಿ. ಥ್ಯಾಂಕ್ ಯು ಜೆ ಪಿ. ನನ್ನ ಲೈಫಲ್ಲಿ ಬರೀ ಸುಕ್ಕ ಒಂದೇ ಸಿಗುತ್ತೆ. ಥ್ಯಾಂಕ್ ಯು. ಓಕೆ, ಈಗ ಸುಕ್ಕದೊಟ್ಟಿಗೆ ನಮ್ಮ ದೋಸೆ ರೆಡಿ ಆಗ್ತಾ ಇದೆ. ಫುಲ್ ಯಾವ ಥರ ಪ್ರೋಸೆಸ್ ಅಂತ ನೋಡುವ. ಟನ್ ವಾವ್, ನೈಸ್. ಮೇಲೆ ಗೊತ್ತಾಗುತ್ತೆ ನೈಸ್. ಈಗ ಫೈನಲಿ ನೋಡುವ ದೋಸೆ ಎದ್ದೇಳುತ್ತಾ ಇಲ್ವಾ. ಜೆ ಪಿ ಎಬ್ಬಿಸ್ತಾನಪ್ಪ. ನೋಡ, ದೋಸೆ ಎದ್ದೇಳುತ್ತೆ ಅಂತ ನೋಡೋಕೆ ವಿತನ್ ಬರ್ತಾ ಇದ್ದಾನೆ. ಇಷ್ಟೊತ್ತು ಬಂದಿಲ್ಲ, ಇವಾಗ ಮೆಲ್ಲೆ ಬಂದು ನೋಡೋಕ್ಕೆ. ಇವ್ರನ್ನೆಲ್ಲ ಕರ್ಕೊಂಡು ನಾನು ಫುಡ್ ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಕುಕ್ಕಿಂಗ್ ಎಲ್ಲ ಸೈಡಿಲ್ಲಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಅಲ್ಲ ಸುಮ್ಮ. ಶೋ ಮಸಾಲೆ ದೋಸೆ ಥರ ಆಗ್ಬಿಟ್ಟಿದ್ದು. ಓಕೆ, ಅದು ಒಂದು ಟ್ರಯಲ್. ಅದು ಆ್ಯಕ್ಚುಲಿ ಓಡೆಲ್ಲ ಸೆಟ್ ಆಗಬೇಕು ಅಂತ. ಪರವಾಗಿಲ್ಲ, ನೋ ಮ್ಯಾಟರ್, ಡಸಂಟ್ ಮ್ಯಾಟರ್. ಸಾರಿ, ನನಗೆ ಅದು ನೋಡಿ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಓಕೆ, ಈಗ ಎಕ್ಸಾಕ್ಟ್ ದೋಸೆ ಬರುತ್ತೆ. ಮೇಡಮ್ ಆ ಥರ ಚೆಲ್ಲಿ ಅಷ್ಟಾಗುತ್ತೆ. ದೋಸೆ ಹಿಂಗೆ ಮಾಡೋದಾ? ನೋಡಿ, ದೋಸೆ ಮಾಡುವಾಗ ನೋಡಿ ಫ್ರೆಂಡ್ಸ್, ಈ ಥರ ಬೇಕು ಇಬ್ಬರು ಅಸಿಸ್ಟೆಂಟ್. ಕರೆಕ್ಟಾಗಿ ಆ 3 ಸ್ಪೂನ್ ಹಾಕೋರೆಗೆ ಫಸ್ಟ್ ಸ್ಪೂನ್ ಬೆಂದೋಗಿದೆ. ಹೌದು, ಆ್ಯಕ್ಚುಲಿ ನಾನು ಹೇಳಕ್ ಹೊರಟಿದ್ದು ದೋಸೆಯಲ್ಲಿ ತೂತ ನೋಡಿ ಗೊತ್ತಿರ್ತಿತ್ತು. ಇದು ತೂತಲ್ಲ, ಈ ರೋಡ್ಗಳಲ್ಲಿ ಇರುತ್ತಲ್ಲ ದೊಡ್ಡ ಗುಂಡಿಗಳು. ಅದು ಪ್ಯಾಚ್ ಪರವಾಗಿಲ್ಲ, ನೀರು ದೋಸೆ ತೂತನೇ ಚಂದ. ನೀರು ದೋಸೆ ತೂತ ಓಕೆ, ಇದು ಗುಂಡಿ ಥರ ಇದೆ. ಅದನ್ನೆಲ್ಲ ಫಿಲ್ ಮಾಡ್ಕೋಬೇಕು. ಶೇಪ್ಲೆಸ್ ಅಲ್ಲ. ಆಂಡವ, ದೇವ್ರು ನೋಡ್ತಾ ಇರ್ಬೋದಲ್ಲ. ಸೊ ನಾವು ಆ್ಯಕ್ಚುಲಿ ಮೇಯ್ನ್ ವ್ಲಾಗ್ ಮಾಡಿದ್ದು ಉದ್ದೇಶ ಏನಂದರೆ, ದೋಸೆ ಹಾಕೋಕ್ಕೆ ಕಲಿಸೋ ಒಂದು ಸಂಸ್ಥೆ ನಮ್ಮದು. ಮಾಡ್ತದೆ. ಓಕೆ, ಈಗ ಸುಕ್ಕನ ಫಸ್ಟ್ ಟೇಸ್ಟ್ ಮಾಡುವ. ಇದು ಈ ಫಿಶ್ ಲ್ಯಾಂಡಲ್ಲಿ ಇಲ್ಲಿ ಸಿಗುತ್ತಲ್ಲ, ಆ ಥರ ಇದೆ ಟೇಸ್ಟ್. ಇದರ ದೋಸೆ ಬಗ್ಗೆ ರಿವ್ಯೂ ಮಾಡಬೇಕಾ? ದೋಸೆ ಎಲ್ರಿಗೂ ಗೊತ್ತಿರುತ್ತೆ, ಅದೇನು ಬೇಡದು ಮಾಡ್ಕೊಳ್ತಾರೆ. ನಮ್ಮ ಆಡಿಯನ್ಸ್ಗೆ ಅದನ್ನ ಅರ್ಥ ಆಗ್ತದೆ. ದೋಸೆ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ, ಆಮೇಲೆ ಸ್ವಲ್ಪ ಸುಟ್ಟೋಗ್ಬಿಟ್ಟಿದೆ. ನೀರು ದೋಸೆ ಥರ ಇಲ್ಲ, ಬಟ್ ಪರವಾಗಿಲ್ಲ. ಬಟ್ ಅದರ್ವೈಸ್ ಸುಕ್ಕ ಸೂಪರ್ ಆಗಿದೆ. ನೀನು ಟೇಸ್ಟ್ ಮಾಡು, ಚೆನ್ನಾಗಿದೆ ಅಂತ ಹೇಳು. ನಿಮ್ಮ ಅಜ್ಜಿ ಮಾಡಿಕೊಟ್ಟು ಅಲ್ಲ, ಅವ್ರು ಮಾಡಿಕೊಟ್ಟಿರೋ ಸುಕ್ಕ ಟೇಸ್ಟ್ ಇದೆಯಾ ಅಂತ. ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ಸುಕ್ಕ ಆಲ್ರೆಡಿ ನಾವು ಮಾಡಿ ಕಿಚನಲ್ಲಿ ಇಷ್ಟು ರೆಡಿ ಇಟ್ಟಿದ್ದೀವಿ. ದೋಸೆನೂ ಇಷ್ಟು ರೆಡಿ ಆಗಿದೆ.
ಇದು ಕಂಟೆಂಟ್ಗೋಸ್ಕರ ಮಾಡಿರೋದು. ಈಗ ಅಲ್ಲೋಗಿ ಬ್ಯಾಟಿಂಗ್ ಮಾಡ್ತೀವಿ, ನೀವು ಮನೇಲಿ ಟ್ರೈ ಮಾಡಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮರಿಬೇಡಿ. ಆಗಲಿಂದ 10 ಸತಿ ಕೇಳಿದ್ದೀನಿ ಒಬ್ಬೊಬ್ಬರೇ, ಹೊಟ್ಟೆ ಸಿಗ್ತಾ ಇದೆ, ಅದಕ್ಕೆ ನಾನು ಮಧ್ಯದಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಿ ಯು, ಲವ್ ಯು ಆಲ್, ಟೇಕ್ ಕೇರ್, ಬಾಯ್. ಎಲ್ಲ ಬಾಯ್ ಹೇಳ್ಬಿಡಿ, ಬಾಯ್. ಸೊ ಸಿಗುವ ಮುಂದಿನ ವ್ಲಾಗಲ್ಲಿ. ಲವ್ ಯು ಆಲ್, ಬಾಯ್.